ಮೇಲೂ ಬಂದ್ಬಿಟ್ನಲ್ಲ. ನೋಡು ಅವ್ನ ಆಟನ ಈಗ್ಲೂ ನನ್ನ ಶಿಸ್ತು ಸೆನ್ಸ್ ಹೇಳ್ತಾನೆ ಇದೆ. ಹಾಯ್, I am Vijay. A beautiful flower for a beautiful lady. Guru, ನಿನ್ನ ಲವ್ ಸ್ಟೋರಿ ಈ ಕಿಟಕಿಯಿಂದ ಶುರುವಾಗಿ ಕರ್ನಲ್ ಸೊಂಟದಲ್ಲಿ ಎಂಡಾಯ್ತು. ಆದ್ರೆ ಅವನು ಇದೇ ಕಿಟಕಿಯಿಂದ ಶುರುವಾಗಿ ಫಸ್ಟ್ ನೈಟ್ ರೂಮ್ ಅಲ್ಲಿ ಎಂಡ್ ಆಗ್ಬೋದು ಅನ್ನಿಸ್ತಾ ಇದೆ. ಇದನ್ನು ನಿನ್ನ ಸಿಕ್ಸ್ತ್ ಸೆನ್ಸ್ ಅಲ್ಲ, ಸೆಲ್ಫ್ ಸೆನ್ಸ್. ಏನ್ ನೋಡ್ತಾ ಇದ್ಯಾ? ಕರ್ನಲ್ ನೋಡ್ತಾ ಇದ್ದೀನಿ. ತಗೋ ನೀನು ನೋಡು. ಅದು ಅನುಷ ಕರ್ನಲ್ಲೇ, ಅದು ಕರೆಕ್ಟ್ ಆಗಿ ನೋಡು. ಕರೆಕ್ಟ್ ನೋಡು. ಏನದು? ನೀರು. ನಿಜವಾಗ್ಲೋ ದೇವ್ರಣೆ ಸ್ಮೆಲ್ ನೋಡು. ಇದಂತೂ ಖಂಡಿತ ನೀರಲ್ಲ. ನಿಂಗೆ ಮೊದ್ಲು ಹೇಳಿದೀನಿ ಇದೆಲ್ಲ ನಡೆಯಲ್ಲ ಅಂತ. ತುಂಬಾ ಹತ್ಯ ಹೋಯ್ತಿಂದು. ಮೊದ್ಲು ಓನರ್ ಹೇಳ್ತೀನಿ, ಆಮೇಲೆ ಮಾತಾಡ್ತೀನಿ. ಡಾರ್ಲಿಂಗ್, ಇದೊಂದ್ಸತಿ ಇನ್ಯಾವತ್ತೂ ಕುಡಿಯಲ್ಲ. ನಿಜವಾಗ್ಲು ನಿನ್ ನೀನ್ ಹಾಕಿರೋ ಆ ದೇವ್ರಗಳ ಮೇಲೆ. ಫೋಟೋಗಳನ್ನ ನಾನೇ ನನ್ ಗೋಡೆ ಮೇಲೆ ನಿನ್ ದೇವ್ರಗಳ ಫೋಟೋ, ನಿನ್ ಗೋಡೆ ಮೇಲೆ ನನ್ ದೇವತೆಗಳು. ಕೋಪ ಬರ್ತಾ ಇದೆಯಾ? ಏಯ್, ಒಳಗೊಳಗೆ ಕೋಪ ಬರ್ತಾ ಇದೆ ತಾನೇ? ಗುದ್ದಬೇಕು, ಹೊಡಿಬೇಕು, ಬೈಬೇಕು ಅನ್ಸ್ತಾ ಇದೆಯಾ? ಆದ್ರೂ ಒಳಗೊಳಗೆ ಕಂಟ್ರೋಲ್ ಮಾಡ್ಕೊಂತ ಇದೆಯಾ ತಾನೇ? ಏನು ಇಲ್ಲ, ಕೂಲ್ ಆಗಿರಕ್ ಟ್ರೈ ಮಾಡ್ತಾ ಇದೆಯಲ್ಲ. ನನ್ ಕೋಪ ಬರ್ತಲ್ಲ ಬರ್ತಲ್ಲ ಬರ್ತಲ್ಲ. ಮುಖ ಯಾಕ ಹಂಗಿದೆ ಮತ್ತೆ? ನನ್ ಮುಖ ಇರೋದ ಹಾಗೆ. ಏನ್ರಪ್ಪ ಅಲ್ರಯ್ಯ, ದಿನೇ ದಿನೇ ಇವ್ರದ್ದು ಜಾಸ್ತಿ ಆಗ್ಬಿಟ್ಟಿದೆ. ಬಾಗಿಲ ಹಾಕೊಳ್ಳದೆ ಶುರು ಮಾಡ್ಬಿಟ್ಟಿದಾರಲ್ಲ. ಈ ವಿಷಯ ಹೇಳಿದ್ರೆ ಜನ ನನ್ನ ಆಡ್ಕೊಂಡು ನಗ್ತಾರೆ. ಹೇಳದೆ ಹೋದ್ರೆ ಇದಕ್ಕೆಲ್ಲ ನಾನೇ ಕಾರಣ ಅಂತ ನನ್ನ ಅಪ್ಪ ಅರ್ಥ ಮಾಡ್ಕೊಂಡ್ಬಿಡ್ತಾರೆ. ಏನ್ ಮಾಡ್ಲಿ, ಈ ವಿಷಯನ ನನ್ನ ಹೆಂಡತಿತ್ರ ಹೇಳ್ಬಿಡ್ತೀನಿ. ವಿಜಯ್, ನನ್ ಸ್ವಂತ ರೆಡಿ ಮಾಡ್ಬಿಟ್ಟೆ, ಹೆಂಗಾದ್ರೂ ಮಾಡಿ ನನ್ ಕಿವಿ ರೆಡಿ ಮಾಡಿ ಪುಣ್ಯ ಕಟ್ಕೊಳಪ್ಪ. ಅದು ಯಾವ ದೊಡ್ಡ ವಿಷಯ ಬಿಡಿ ಅಂಕಲ್, ನನ್ ಟ್ರೀಟ್ಮೆಂಟ್ ಆಲ್ರೆಡಿ ಸ್ಟಾರ್ಟ್ ಮಾಡಿದೀನಿ. ಹೌದು, ಅನು ಎಲ್ಲಿ? ನಾನು ಸುಧಾ ನೋಡಿದ್ಯಾ, ಇಬ್ರು ಒಂದೇ ರೂಮಲ್ಲಿ ವಾಸ ಮಾಡ್ತೀವಿ. ಎಷ್ಟೊಂದು ವ್ಯತ್ಯಾಸ. ಅವನು ನನ್ನ ಇಡೀ ಬಾಡಿನ ಡ್ಯಾಮೇಜ್ ಮಾಡ್ತಾನೆ. ಇವನ್ ಎಲ್ಲ ಕೆಲಸ ಕರೆ ಬಿಟ್ಟು ರೆಡಿ ಮಾಡಕ್ ಬರ್ತಾನೆ. ಥ್ಯಾಂಕ್ ಯು ಮೈ ಬಾಯ್, ಥ್ಯಾಂಕ್ ಯು. ತುಂಬಾ ಒಳ್ಳೆ ಹುಡುಗ. ಅಯ್ಯೋ, ಕರ್ನಲ್ ಕೊಟ್ಟಿದ್ದೆ. ನಮ್ ಟಾಮಿ ಬುಗುಳ್ತಾ ಇದ್ದಾನೆ ಅಂದ್ರೆ ಅಜಯ್ ಇಲ್ಲೆಲ್ಲೋ ಇರ್ತಾನೆ. ಅಂಕಲ್, ನಿಮ್ ನಾಯಿಗೆ ಮೆಮರಿ ಪವರ್ ಜಾಸ್ತಿ ಇದೆ, ಅದಕ್ಕೆ ಅವನು ನೆನ್ಸ್ಕೊಂಡು ನೆನ್ಸ್ಕೊಂಡು ಬೊಗಳ್ತಾ ಇರ್ಬೇಕು. ನನ್ನ ಮಗನೇ, ಓ ಜನರಲ್ಲಿ ಇದೇ ತರ ಆಟ ಆಡೋದಕ್ಕೆ ನಾಯಿ ಆಗಿ ಹುಟ್ಟಿದ್ಯಾ? ಈಗಲಾದ್ರೂ ಒಳ್ಳೆ ಬದಿ ಕಲ್ತ್ಕೊಳ್ಳೋ.